ಕೊಟ್ಟಂಥ ಎಲ್ಲ ಆ ಕೈಗಳನ್ನು देवर आशीर्वाद माडली। प्रभु ने जो हाथों को इसकी सहायता के लिए प्रभु ने दी है, उन सब लोगों को मैं धन्यवाद करना चाहूँगा। और ऐसे यीशु मसीह के नाम पे उनके सारे ज़रूरतें यीशु मसीह पूरी करे, यही हम प्रभु में पूछते हैं। और उनके सारे जो तकलीफ़ें हैं यीशु मसीह निकालने के लिए प्रार्थना करते हैं। ಇವರೆಲ್ಲ ಕಷ್ಟಗಳನ್ನು ದೇವರು ತೆಗಿಬೇಕು। ಕೊಟ್ಟಂಥ ಈ ಎಲ್ಲ ಅಕ್ಕಿ ಮತ್ತು ಉಳಿದ ಸಾಮಾನುಗಳನ್ನ ಕರ್ತನ ಆಶೀರ್ವಾದ ಮಾಡಲಿ ಅಂತ ನಿಮ್ಮೆಲ್ಲರ ಪ್ರಾರ್ಥನೆ ಇವರೊಂದಿಗೆ ಇರಲಿ। ಹೀಗೆ ಅನೇಕ ಕುಟುಂಬಗಳು ಇವತ್ತಿದ್ದಾಗಿದೆ, ಅವರೆಲ್ಲರ ಸಲುವಾಗಿ ನೀವು ಪ್ರಾರ್ಥನೆ ಮಾಡಬೇಕಾಗಿ ಕೇಳ್ತೇನೆ। ಧನ್ಯವಾದ, ಥ್ಯಾಂಕ್ ಯು।